ಆಹಾಹಾಹಾ, ಇದಪ್ಪ ನಮ್ಮ ಮನೆ ಅಂತಂದ್ರೆ. ಎಷ್ಟು ದಿನಗಳಾಗಿತ್ತು ನಮ್ಮ ಮನೆ ವಾತಾವರಣ ಇಷ್ಟು ಪ್ರಶಾಂತವಾಗಿದ್ದು. ಒಬ್ಬೊಬ್ರು ಒಂದೊಂದು ಮೂಲೆಯಲ್ಲಿ ಕುತ್ಕೊಂಡು ಕಣ್ಣೀರು ಹಾಕೋದನ್ನ ನೋಡ್ತಾ ಇದ್ರೆ ದಮ್ಮು, ಅದ್ರ ಮಜಾನೇ ಬೇರೆ. ಏನೇ ಆದ್ರೂ ಆ ಮರಿ ದೆಬ್ಬಕ್ ಮಾತ್ರ ಸರಿಯಾಗಿದೆ. ಇವಾಗೇನೋ ಕೋಮಾದಲ್ಲಿದ್ದಾಳೆ, ಹಾಗೇ ಶಿವನ್ ಪಾದ ಸೇರ್ಕೊಂಡ್ಬಿಟ್ರೆ ಇನ್ನೂ ನೆಮ್ಮದಿಯಾಗಿರತ್ತೆ. ಹೀಗಂತ ಅವಳು ಹಾರಾಟ ಕಿರ್ಚಾಟ ಇಲ್ಲದೆ ಸದ್ಯಕ್ಕೆ ನಾನಂತೂ ತುಂಬಾ ನೆಮ್ಮದಿಯಾಗಿದ್ದೀನಪ್ಪ. ಈ ನನ್ನ ನೆಮ್ಮದಿಗೆ ಯಾರ ದೃಷ್ಟಿನೂ ಬೀಳದೆ ಶಾಶ್ವತವಾಗಿ ಹೀಗೇ ಇರೋ ಹಾಗಾಗ್ಲಪ್ಪ. ಆ ಪಿಳ್ಳೆ ನನ್ಗೇನು ಕಡಿಮೆ ಕಾಟ ಕೊಟ್ಟಿದ್ದಾಳಾ? ಬೇಕು ಅಂತ ಬಂದು ಬಂದು ನನ್ನನ್ನು ಕೆಣ್ಕೋಳು. ಚೂರು ಭಯನೂ ಇಲ್ಲ, ಭಕ್ತಿನೂ ಇಲ್ಲ. ಅದು ಅಲ್ಲದೆ ವಯಸ್ಸಿಗೆ ಮೀರಿರೋ ಮಾತುಗಳು ಬೇರೆ. ಈ ದಮ್ಮು ರೇಂಜ್ ಏನು ಅಂತ ಗೊತ್ತಿಲ್ಲದೆ ಬಾಯ್ ಪಡ್ಕೊಂಡು ಬಾಯ್ ಬಂದಂಗೆ ಮಾತಾಡೋಳು. ಈಗ ಮಾತಾಡ್ಲಿ, ಮಾತು ಇಲ್ಲ, ಕಥೆನೂ ಇಲ್ಲ, ಒಂದ್ ಕಡೆ ತೆಪ್ಪಗೆ ಬಿದ್ಕೊಳ್ಳೋ ಹಾಗಾಗಿದೆ. ಅದಕ್ಕೆ ಹೇಳೋದು, ದೊಡ್ಡವ್ರನ್ನ ಎದುರು ಹಾಕೋಬಾರ್ದು ಅಂತ. ನೆಟ್ಟಿಗೆ ಇದ್ದಿದ್ರೆ ಇಂಥ ಪರಿಸ್ಥಿತಿ ಬರ್ತಿತ್ತ ಪಿಳ್ಳೆಗೆ? ಇವಾಗೇನೋ ಒಂದು ವಿಕೆಟ್ ರೈಟ್ ಹೇಳ್ತಾ ಇದೆ, ಇನ್ನೊಂದು ವಿಕೆಟ್ ಇದೆಯಲ್ಲ ದೊಡ್ಡ ರಾಕ್ಷಸಿ ದುರ್ಗಾ. ಹುಡುಗು ಏನಾದ್ರೂ ಆಗಿ ಇಲ್ಲಿಂದ ತೊಲಗು ಹೋಗ್ಬಿಟ್ರೆ ನನಗೆ ಇನ್ನೂ ನೆಮ್ಮದಿ ಸಿಗತ್ತೆ. ಅವಳು ಒಬ್ಳು ಇಲ್ಲಿಂದ ಟಿಕೆಟ್ ತಗೊಂಡು ಶಿವನ್ ಪಾದ ಸೇರ್ಬಿಟ್ರೆ ಈ ದಮ್ಮುಗೆ ಅವಾಗ ಸ್ವರ್ಗ ಸಿಕ್ಕಾಗ ಆಗ್ಬಿಡುತ್ತೆ. ಅವ್ವಾ, ಅಯ್ಯೋ ದಮ್ಮು, ಖುಷಿಲ್ ಜಾಸ್ತಿ ಮಾತಾಡ್ಬಿಟ್ಟೆ ಅನ್ಸುತ್ತೆ. ನೀರು. ನಾನಲ್ಲಿ ಬೆಡ್ ಮೇಲೆ ಮಲಗಿದ್ದೀನಿ, ನೀವೇ ಖುಷಿ ಪಡ್ತಾ ಇದ್ದೀರಾ? ಇರಿ, ನಿಮಗೆ ಮಾಡ್ತೀನಿ. ಅಪ್ಪ ಭಗವಂತ, ಆದಷ್ಟು ಬೇಗ ಈ ನೀರು ಕುಡಿಯೋ ಜಾಗದಲ್ಲಿ ಹಾಲು ಕುಡಿಯೋ ಹಾಗೆ ಮಾಡಪ್ಪ. ಅಯ್ಯೋ ದಮ್ಮು, ತುಂಬಾ ಯೋಚನೆ ಮಾಡ್ತಿದ್ದೀನಿ, ನೀರು ಕುಡಿಯೋದನ್ನೇ ಮರೆತುಬಿಟ್ಟೆ. ಇದೇನಿದು, ನೀರು ಕುಡಿಯೋಕೆ ಹೋದ್ರೆ ಮೈ ಮೇಲೆಲ್ಲ ಚೆಲ್ಬಿಡ್ತಲ್ಲ. ವಾ, ಖುಷಿ ಜಾಸ್ತಿ ಆಗಿ ನಾನೇ ಕುಡಿಯೋದನ್ನ ಬಿಟ್ಟು ಮೈ ಮೇಲೆ ಹಾಕೊಂಡೆ ಅನ್ಸುತ್ತೆ. ಪರವಾಗಿಲ್ಲ ದಮ್ಮು, ಖುಷಿ ಜಾಸ್ತಿ ಆದಾಗ ಇದೆಲ್ಲ ಆಗ್ತಾ ಇರತ್ತೆ. ಡೋಂಟ್ ವರಿ, ಡ್ರಿಂಕು. ನಾನು ಈ ಸರಿ ಕುಡಿಯಕ್ ಬಾಯಿ ಹತ್ರನೇ ತಗೊಂಡೋದ್ನಲ್ಲ, ಹೆಂಗ್ ಮೈ ಮೇಲೆ ಬಿದ್ಬಿಡ್ತು? ಇಲ್ಲೇನೋ ನಡೀತಾ ಇದೆ, ಯಾರೋ ಬೇಕು ಅಂತಾನೆ ನನ್ನ ಆಟ ಆಡಿಸ್ತಿದ್ದಾರೆ ಅನ್ಸತ್ತೆ. ಯಾರಿದ್ದೀರಾ ಇಲ್ಲಿ? ಸುಮ್ಮನೆ ಇದ್ರೆ ಸರಿ, ಇವಾಗ ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ, ಹೇಳ್ತೀನಿ. ಗ್ಲಾಸ್ ಗಾಳಿಲಿ ಹಾರಾಡ್ತಾ ಇದೆ. ಇದೇನ್ ಕನ್ಸ ನನ್ಸ? ಅಯ್ಯೋ ಭಗವಂತ. ಅಂಬಿಕಾ ವಾಪಸ್ ಬಂದ್ಬಿಟ್ಟಿದ್ದಾಳೆ. ಅಂಬಿಕಾ ವಾಪಸ್ ಬಂದ್ಬಿಟ್ಟಿದ್ದಾಳೆ. ನಾನು ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡ್ಲು ಅನ್ಸುತ್ತೆ, ಅದಕ್ಕೆ ಹಿಂಗೆಲ್ಲ ಮಾಡ್ತಿರೋದು. ಅಂಬಿಕಾ, ನಾನೇನು ಮಾಡ್ಬೇಡ ಅಂಬಿಕಾ, ಪ್ಲೀಸ್. ನಿನ್ ಮಗಳಿಗೆ ನಾನೇನು ಮಾಡಲ್ಲ, ಏನು ಅನ್ನಲ್ಲ. ಸಾರಿ ದೇವ್ರೆ, ನನ್ನ ನೀನೇ ಕಾಪಾಡು.
ಯಶ್ ಶರತ್. ಡಾಕ್ಟರ್, ಹಿತ ಹೆಲ್ತ್ ಕಂಡೀಷನ್ ಬಗ್ಗೆ ಏನಾದರೂ ಅಪ್ಡೇಟ್ ಇದೆಯಾ? ಶರತ್ ಪ್ಲೀಸ್, ನಾವು ಆಲ್ರೆಡಿ ಎಲ್ಲ ಥರದ ಮೆಡಿಕಲ್ ಟೆಸ್ಟ್ನ ಮತ್ತು ಎಲ್ಲ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ಹಿತ ಯಾಕೆ ಕೋಮಾಗಿ ಜಾರ್ತಾ ಇದ್ದಾಳೆ, ಅವಳು ಯಾಕೆ ಯಾವುದೇ ಟೆಸ್ಟ್ಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಶರತ್. ಆಲ್ರೆಡಿ ಎಲ್ಲ ರಿಪೋರ್ಟ್ಸ್ನು ನಾನು ಹೈಯರ್ ಸ್ಪೆಷಲಿಸ್ಟ್ಗೆ ಕಳಿಸಿದ್ದೀನಿ. ನಾವೆಲ್ಲರನ್ನೂ ಕ್ಲಾರಿಫಿಕೇಷನ್ ತೊಗೊಳೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ನಮಗೆ ಕ್ಲಾರಿಫಿಕೇಷನ್ ಸಿಕ್ಕಿಲ್ಲ ಶರತ್, ಸ್ವಲ್ಪ ವೆಯ್ಟ್ ಮಾಡಿ. ಆನ್ಸರ್ ಸಿಗ್ತಿಲ್ಲ ಅಂದರೆ ಏನು ಡಾಕ್ಟರ್? ನನ್ನ ಮಗಳು ಜೀವಂತವಾಗಿದ್ರು ಇಲ್ಲದೆ ಇರೋ ಥರ ಇದ್ದಾಳೆ. ಒಬ್ಬ ತಂದೆಯಾಗಿ ನನ್ನ ಮಗಳನ್ನ ಕಾಪಾಡ್ಕೊಳಕ್ಕಾಗದೆ ಪ್ರತಿ ಕ್ಷಣ ಸಾಯ್ತಾ ಇದ್ದೀನಿ. ನೀವು ಸಾರಿ ಅಂತ ಹೇಳ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ನೀವು ಹೇಳ್ತಾ ಇರೋದು ನೋಡ್ತಾ ಇದ್ರೆ ನನ್ನ ಮಗಳು ಮತ್ತೆ ಮೊದಲಿನ ಥರ ಆಗ್ತಾಳೋ ಇಲ್ವೋ ಅಂತ ನನಗೆ ಭಯ ಆಗ್ತಾ ಇದೆ. ಹೋಪ್ ಕಳ್ಕೊಬೇಡಿ ಶರತ್. ಹಿತ ಯಾಕೆ ಕೋಮಾಗಿ ಹೋಗಿದ್ದಾಳೆ ಅಂತ ರೀಸನ್ ಗೊತ್ತಾಗ್ತಾ ಇಲ್ಲ. ಆ ರೀಸನ್ ಏನಾದರೂ ಗೊತ್ತಾದರೆ ವಿ ಕ್ಯಾನ್ ಟ್ರೈ ಟು ಡೂ ಸಮಥಿಂಗ್. ಸಿ ಶರತ್, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡಿ. ನಿಮ್ಮನ್ನೇ ನಂಬಿದ್ದೀನಿ ಡಾಕ್ಟರ್. ಪ್ಲೀಸ್ ಅವಳನ್ನ ಉಳಿಸ್ಕೊಡಿ. ಡೋಂಟ್ ವರಿ ಶರತ್, ಬಿ ಸ್ಟ್ರಾಂಗ್. ಏನಾದರೂ ಅಪ್ಡೇಟ್ಸ್ ಇದ್ದರೆ ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. ಓಕೆ ಡಾಕ್ಟರ್. ಥ್ಯಾಂಕ್ ಯು. ಹೇಳಪ್ಪ ಏನು ಮಾಡಬೇಕು ಅಂತ. ಆದರೆ ಅವಳ ಮುಖ ನೋಡು ಅಂತ ಮಾತ್ರ ಹೇಳಬೇಡ, ಅದು ನನ್ನಿಂದ ಸಾಧ್ಯ ಇಲ್ಲ. ದುರ್ಗಾ, ಈ ಮಹಾಪೂಜೆಯ ಸಂಕಲ್ಪದ ಹಾದಿ ಸಾಮಾನ್ಯ ಅಲ್ಲ. ಸಂಪೂರ್ಣ ಧ್ಯಾನ, ಅಂತರಂಗದ ದೃಷ್ಟಿ ಆ ಜಗನ್ಮಾತೆ ಪಾದಕ್ಕೆ ಸೀಮಿತ. ದೇವಿಯ ಬೀಜ ಮಂತ್ರ ನಿರಂತರ ಪಠಣ ಅವಶ್ಯ. ದೇವಿಯ ಬೀಜ ಮಂತ್ರ ಹೇಳ್ಬೇಕು ತಾನೆ? ಹೇಳ್ತೀನಿ ಬಿಡು. ಪ್ರಾಣ ರಕ್ಷಣೆ ಹೊರತು ಮನಸ್ಸಲ್ಲಿ ಬೇರೆ ಯಾವ ಆಲೋಚನೆ ಸಲ್ಲ. ಶ್ರದ್ಧೆ, ಭಕ್ತಿ, ಶ್ರೀರಕ್ಷೆ. ಸ್ವಲ್ಪ ವ್ಯತ್ಯಾಸವೂ ದೊಡ್ಡ ಹಾನಿ. ಸ್ವಲ್ಪ ಗಮನ ಚಲಿಸಿದರೂ ಈ ಸಿದ್ಧಿ ಪೂಜೆ ಶಕ್ತಿ ಭಂಗ. ಪೂರ್ಣ ಗಮನ, ನಿಷ್ಠೆ, ಸಂಪೂರ್ಣ ಸಮರ್ಪಣಾ ಭಾವ, ತಾಯಿ ಧ್ಯಾನ ಅಗತ್ಯ. ಅನುಮಾನ ಬೇಡಪ್ಪ, ನಾನು ಮಾಡೋದನ್ನ ಪೂರ್ತಿ ಮನಸ್ಸಿಂದ ಶ್ರದ್ಧಾ ಭಕ್ತಿಯಿಂದನೇ ಮಾಡ್ತೀನಿ. ನನ್ನ ಜೀವ ಹೋದ್ರೂ ಸರಿ, ಪುಟ್ ಮೇಡಮ್ ಪ್ರಾಣ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಈ ಸಂಕಲ್ಪನ ಮಾಡ್ತಾ ಇದ್ದೀನಿ. ನನ್ನ ಅಕ್ಕನ ನನ್ನಿಂದ ದೂರ ಮಾಡಿದ್ಲು, ಆದರೆ ಈಗ ಪುಟ್ ಮೇಡಮ್ನು ನನ್ನಿಂದ ದೂರ ಮಾಡೋದು ಬೇಡ. ಇದಿಷ್ಟೇ ನಾನು ಅವಳ ಹತ್ರ ಕೇಳ್ಕೊಳ್ಳೋದು. ಐಗಿರಿ ನಂದಿನಿ ನಂದಿದ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕಾಪಾಡು ತಾಯಿ, ತಾಯಿ ಕಾಪಾಡು.